ಮಕರಾಜತನಯ ಎನ್ಮನೋ ಬರನಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಹೃದಯವು ನಿನ್ನೆಡೆ ಧಾವಿಸಿತು ಬಾರನಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ರೂಪಿಣಿ ನುಡಿಸುತ್ತ ಕೊಳಲು ವಿರಹದ ಗೀತೆಯ ನುಡಿಸುತ್ತ ಕೊಳಲು ವಿರಹದ ಗೀತೆಯ ನುಡಿಸುತ್ತ ಕೊಳಲು ವಿರಹದ ಗೀತೆಯ ಪಲ್ಲವಿಯಲ್ಲಿ ಆಡುವೆನ ಬಾರನಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ವಿಕಸಿತ ಸುಮಗಳು ಸುಮಕೋಮಲೆ ನಿನ್ನ ವಿಕಸಿತ ಸುಮಗಳು ಸುಮಕೋಮಲೆ ನಿನ್ನ ಆನಂದದ ನೆನಪು ತುಂಬಿರಲು ಆನಂದದ ನೆನಪು ತುಂಬಿರಲು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿರುವುದಿನ್ನು ಭಾರತ ಸಮರ ಒದಗಿ ಬಂದಿರುವುದಿನ್ನು ಅರುಹಲು ನಾನೀಗ ಧಾವಿಸಿ ಬಂದಿದೆ ಅರುಹಲು ನಾನೀಗ ಧಾವಿಸಿ ಬಂದಿದೆ ಬಾರನಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ಪರಮಾತ್ಮ ಹಾಗಾದರೆ ಯುದ್ಧವು ನಿಶ್ಚಯವಾಯಿತು ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು ಉಪಾಯವಿಲ್ಲ ಪ್ರೇಯಸಿ ಯುದ್ಧವೆಂದು ಅವಶ್ಯಕ ಆದರೆ ಇದು ಎಂತಹ ಯುದ್ಧ ಹಿಂದೆಂದೂ ಕಾಣದರಿಯದಂತಹ ಅಚಿತ್ಯ ಅಂತ್ಯಕಾಂಡ ಒಂದು ಕಡೆ ಕೌರವರ 11 ಸೈನ್ಯದಳ ಕರ್ಣ ಭೀಷ್ಮ ಕೃತವರ್ಮ ಮುಂತಾದ ಮಹಾರಥಿಕರು ಮತ್ತೊಂದು ಕಡೆ ಪಾಂಡವರ 7 ಸೈನ್ಯದಳ ಈ ಯುದ್ಧವು ಮುಗಿದ ಮೇಲೆ ಈ ಭೂಮಿಯ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಬೇರೆ ಕಾಣೆ ಯುದ್ಧ ಯುದ್ಧ ಅಸೀಮ ಧ್ವಂಸ ಪ್ರೇಯಸಿ ಸ್ವಾಮಿ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಅತಿಕ್ರಮಣದಿಂದ ಧರ್ಮವು ರೂಪುಗೊಳ್ಳಲೇಕೆ ನೀವು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ ಪ್ರಭು ಪ್ರಿಯತಮೆ ನಿನ್ನ ಮನದ ನೆಮ್ಮದಿಗೋಸ್ಕರ ನಾನು ಶಾಂತಿ ಸಂಧಾನಕ್ಕೆ ದೇವಿ
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ, ಯುದ್ಧವಿಂದು ಅವಶ್ಯಕ. ಆದರೆ ಇದು ಎಂತಹ ಯುದ್ಧ? ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಈ ಕುರುಕ್ಷೇತ್ರದ ರಕ್ತದ ಧೂಳಿಯ ಕಣವನ್ನು ರಕ್ತದ ರಸದಿಂದ ತೋಯಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು. ಪ್ರೇಮ ಮೂರ್ತಿಯ ಸಮಾಧಾನವೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನವೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರದಿಂದ ಮಿಂದು ಧರಣಿ ಅಪಹಾರಿಣಿ ಕಾಂತೆ ಪಪಹಾರಿಣಿ ಕಾಂತೆ ಪಪಹಾರಿಣಿ ಕಾಂತೆ ಪಪಹಾರಿಣಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುಕ್ತ ಬಂದೊದಗಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುಕ್ತ ಬಂದೊದಗಿ. ಕರ್ಮಭೂಮಿ ಭಾರತವು ಧನ್ಯವಾದ ಕಾಂತೆ ಧನ್ಯವಾದ ಕಾಂತೆ ಧನ್ಯವಾದ ಕಾಂತೆ ಧನ್ಯವಾದ. ಭಯವಿದೇಕೆ ಕಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿ. ದೃಷ್ಟಿ ಮಾತ್ರದಿಂದಲೇ ಇಡೀ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲಿರಿ ನೀವು. ಅದನ್ನು ಹಿಡಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವನನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಆವಾಯವನ್ನು ಛೇದಿಸದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವೃತ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತ ದಿಕ್ಕವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಇದನ್ನು ಸಂಪೂರ್ಣವಾಗಿ ರಕ್ತಕ್ಷಯದಿಂದ ತೋರಿಸದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ವಾಸುದೇವ,
ಇಷ್ಟೊಂದು ಜನರ ಮರಣದಿಂದ ಆ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರ. ಪ್ರಭು, ಈ ಯುದ್ಧವನ್ನು ನಿಲ್ಲಿಸು. ಈ ಘೋರಾಚಿತೆ ಕಾಂಡ ನಿಲ್ಲಲಿ ಪ್ರಭು, ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆಯೇ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ನನ್ನ ಈ ಕೊನೆಯ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಇಲ್ಲ ಸ್ವಾಮಿ, ಪ್ರಯತ್ನಿಸಿ ನೋಡಿ, ಸಫಲವಾಗುವುದು. ಗಿರಿಧರ ನರಸಿದಯಾಮಯಿ ಮಂದರ ಗಿರಿಧರ ನರಸಿದಯಾಮಯಿ ಸಿಂಧು ಬಯಸಿ ಕಮಲ ಮುಟ್ಟಿಯೇ ಸುಂದರಿಯೇ ಆನಂದದ ಗುರಿಯೇ ಸಿಂಧು ಬಯಸಿ ಕಮಲ ಮುಟ್ಟಿಯೇ ಸುಂದರಿಯೇ ಆನಂದದ ಗುರಿಯೇ ಅಯ್ಯನ ಮನೋಹರಿಯೇ ಪ್ರಿಯ ಸುಂದರವದನೆ ಅಯ್ಯನ ಮನೋಹರಿಯೇ. ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ರುಕ್ಮಿಣಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನವರಿಸಿ ಮನ ಮಂದಿರದಲ್ಲಿ ನೆಲೆಸಿ ಮಂದಿರದಲ್ಲಿ ನೆಲೆಸಿ ಪ್ರಣಯಾನಂದದಿ ತನಿರಸ ಬೀರುವ ಪ್ರಣಯಾನಂದದಿ ತನಿರಸ ಬೀರುವ ಚೆಲುವಿನ ತಾರೆಯೇ ಒಲವನು ತೋರೆಯೇ ಇಳುಕು ನೀಲ ಮರಿ
ಸೊಬಕು ನೀಲಪರಿ ನಯನ ಮನೋಹರಿಯೇ ಪ್ರಿಯ ಸುಂದರವಲ್ಲೇ ನಯನ ಮನೋಹರಿಯೇ ಮಂದರ ಗಿರಿಧರ ನರಚಿತಯಾಮಯಿ ಮಂದರ ಗಿರಿಧರ ನರಚಿತಯಾಮಯಿ ಚಿಂದ ಸೈನತಿ ಕಮಲಮುಖಿಯೇ ಸುಂದರಿಯೇ ಆನಂದದ ಕಿರಿಯೇ ಚಿಂದ ಸೈನತಿ ಕಮಲಮುಖಿಯೇ ಸುಂದರಿಯೇ ಆನಂದದ ಕಿರಿಯೇ ಅಯ್ಯನ್ನ ಮನೋಹರಿಯೇ ಪ್ರಿಯ ಸುಂದರವದನೆ ಅಯ್ಯನ ಮನೋಹರಿಯೇ ಅಯ್ಯನ ಮನೋಹರಿಯೇ ಆರು ಸಾಟಿಯನಗೆ ದರೆಯೋಳಾರು ಸಾಟಿಯನಗೆ ಜಗದೋಳಾರು ಸಾಟಿಯನಗೆ ಆರು ಸಾಟಿಯನಗೆ ದರೆಯೋಳಾರು ಸಾಟಿಯನಗೆ ಜಗದೋಳಾರು ಸಾಟಿಯನಗೆ ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪ ತ್ರಿಭುವನದೊಳಗೆ ಮಿಗಿಲೆನಿಸಿರ್ಪ ಕಳಾಸಕ್ತಗಳು ರಂಜಿಪರ ಕಳಾಸಕ್ತಗಳು ರಂಜಿಪರೆ ಅಡಿಯೋಳ್ ಮೆಟ್ಟಿ ನಡುಗಿ ಪೆದರೆಯ ಅಡಿಯೋಳ್ ಮೆಟ್ಟಿ ನಡುಗಿ ಪೆದರೆಯ ರುಂಡ ಮುಂಡಗಳ ಖಂಡಿಸಿ ಬಿಡುವೆ ರುಂಡ ಮುಂಡಗಳ ಆರು ಸಾಟಿಯನಗೆ ದರೆಯೋಳಾರು ಸಾಟಿಯನಗೆ ಜಗದೋ ಆರು ಸಾಟಿಯನಗೆ ದುರುಳರನೆಲ್ಲ ಕಾಲಡಿ ಮೆಟ್ಟೆ ದುರುಳರನೆಲ್ಲ ಕಾಲಡಿ ಮೆಟ್ಟೆ ತೀರ ಶೂರನ ಮೆರೆಯುವೆನು ತೀರ ಶೂರನ ಮೆರೆಯುವೆನು ಧರೆಯನ್ನು ಆಳುವೆ ವೈಭವದಿ ಧರೆಯನ್ನು ಆಳುವೆ ವೈಭವದಿ ಮೇಯುತ ಸಿರಿಯಲಿ ಸುರಪತಿ ಮೀರಿಸಿ ಮೇಯುವೆ ಸಿರಿಯಲಿ ಸುರಪತಿ ಮೀರಿಸಿ ಆರು ಸಾಟಿಯನಗೆ ದರೆಯೋಳಾರು ಸಾಟಿಯನಗೆ ಜಗದೋಳಾರು ಸಾಟಿಯನಗೆ ಮಂತ್ರಿಯಾದ ಕೃತವರ್ಮ ನಮ್ಮ ಮಧುರಾ ನಗರಿಯಲ್ಲಿ ಪ್ರಜೆಗಳೆಲ್ಲರೂ ಶ್ರೀಹರಿಯ ದಯದಿಂದ ಸುಖ ಸಂತೋಷದಿಂದ ಬಾಳುತ್ತಿರುವರೆ ಆ ವಿಚಾರವನ್ನು ತಿಳಿಸು. ಆಗಬಹುದು ಪ್ರಭು. ಪ್ರಭು ಲಾಲಿಸು ಈ ವಿಧವ ಪೇಳ್ವೆ ಮಹಾಪ್ರಭು ಕೃತವರ್ಮ ಪ್ರಭು ಲಾಲಿಸು ಈ ವಿಧವ ಪೇಳ್ವೆ ಪ್ರಭು ಲಾಲಿಸು ಸುತ್ತಾಲಿರುವ ಜನರು ಸುತ್ತಾಲಿರುವ ಜನರು ರೋಗಗಳಿಂದ ಸುತ್ತಾಲಿರುತ್ತಲಿರುವ ಮತ್ತೆ ಪ್ರಜೆಗಳೆಲ್ಲ ಹರಿಯ ಜ್ಞಾನದಿಂದ ನಿರತರಾಗಿಯರು ಹರಿಯ ಧ್ಯಾನದಿಂದ ನಿರತರಾಗಿಯರು ಪ್ರಭು ಲಾಲಿಸು ಈ ವಿಧವ ಬೇಳ್ವೆ ಪ್ರಭು ಲಾಲಿಸು ಪ್ರಭು ಶತ್ರು ರಾಜರೆಲ್ಲ ಕಪ್ಪ ಕಾಣಿಕೆಯ ಶತ್ರು ರಾಜರೆಲ್ಲ ಕಪ್ಪ ಕಾಣಿಕೆಯ ಒಪ್ಪಿಸುತ್ತಲಿಹರು ಕೇಳಯ್ಯ ರಸ ಒಪ್ಪಿಸುತ್ತಲಿಹರು ಕೇಳಯ್ಯ ರಸ ಪ್ರಭು ಆಲಿಸು ಈ ವಿಧವ ಬೇಳ್ವೆ
ಮಹಾಪ್ರಭು, ಮಂತ್ರಿ. ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಹರಿಯ ಧ್ಯಾನದಿಂದ ಹರುಷದಿಂದ ಇರುವರು. ಮುಂದೇನಪ್ಪಣೆ ಪ್ರಭು? ಭಲೆ ಭಲೆ ಮಂತ್ರಿ, ನಿನ್ನ ಹಿತವಾದ ನುಡಿಯನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪ್ರಭು. ಕೃತವರ್ಮ ಮಹಾಪ್ರಭು, ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ. ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ. ಧರಣಿಪಾಲರು ನಿರುತದಿಂದಲೇ, ಧರಣಿಪಾಲರು ನಿರುತದಿಂದಲೇ ಶತ್ರು ರಾಜರು ಭೀತಿ ಪಡುವರೆ, ಶತ್ರು ರಾಜರು ಭೀತಿ ಪಡುವರೆ. ವರಸಾಮಂತರೆ ಹರುಷಗೊಳೆನಗೆ, ವರಸಾಮಂತರೆ ಹರುಷಗೊಳೆನಗೆ ಭಜಿಸುವರೆ ಈ ಧರೆಯೊಳಗೆ, ಭಜಿಸುವರೆ ಈ ಧರೆಯೊಳಗೆ. ಪೇಳು ಸೈನ್ಯನಾಥ, ವಿವರವ ಪೇಳು ಸೈನ್ಯನಾಥ. ಕೃತವರ್ಮ, ಮಹಾಪ್ರಭು, ನಮ್ಮ ಸೈನ್ಯವನ್ನು ಯಾವ ರೀತಿಯಲ್ಲಿಟ್ಟಿರುವೆ ಆ ವಿಚಾರವನ್ನು ತಿಳಿಸು. ಅಪ್ಪಣೆ ಮಹಾಪ್ರಭು. ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ. ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ. ಪರಮ ಪಾಪಿಗಳು ಎಡಿಗೆ ಸಿಕ್ಕರೆ, ಪರಮ ಪಾಪಿಗಳು ಎಡಿಗೆ ಸಿಕ್ಕರೆ ಕಳುವ ಹಿಡಿಯೋ ಒಡಲಂಬಗೆದು ಪುಡಿ ಪುಡಿ ದೈವೆ, ಒಡಲಂಬಗೆದು ಪುಡಿ ಪುಡಿ ದೈವೆ. ಅಡಿಯೋಳ್ ಗದ್ದೆ ಗದೆಯೋಳ್ ಕೊಟ್ಟೆ, ಅಡಿಯೋಳ್ ಗದ್ದೆ ಗದೆಯೋಳ್ ಕೊಟ್ಟೆ. ರುಂಡ ಮುಂಡಗಳ ಕೊಂದು ಗರಿಯುವೆ, ರುಂಡ ಮುಂಡಗಳ ಕೊಂದು ಗರಿಯುವೆ. ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ, ಕಡಿದಿಡುವೆನ ದುರುಳ್ಳರ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಯಾವ ರೀತಿ ಇಟ್ಟಿರುವೆನೆಂದರೆ, ಆನೆಗಳ ಗುಂಪಿಗೆ ಸಿಂಹವು ಯಾವ ರೀತಿ ನುಗ್ಗುವುದೋ ಹಾಗೆ ಹೆಚ್ಚಿದವರ ಶಿರವನ್ನು ಕತ್ತರಿಸಿ ಮರಬಿದ್ದವರನ್ನು ಕಾಪಾಡಿಕೊಂಡು ಬಂದಿರುವೆವು. ಮತ್ತೆ ನಮ್ಮಪಡೆ ಮಹಾಪ್ರಭು. ಭಲೆ ಭಲೆ, ಬಹಳ ಸಂತೋಷ. ಮಂತ್ರಿ ಸೈನ್ಯ ವೀಕ್ಷರೇ, ಮಹಾಪ್ರಭು, ಇರಲಿ. ನಾನೇ ಮಹಾಧನ್ಯನು, ನಾನೇ ಮಹಾಧನ್ಯನು. ಇಂಥ ಸುಗುಣ ಸಂಪನ್ನರ, ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾಧನ್ಯನು. ಅಲ್ಲದರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳುವರೆ, ಅಲ್ಲದರ ನಾಳ್ವಿಕೆಯಲ್ಲಿಯ ಪ್ರಜೆಗಳು ಬಲು ಸಂತೋಷದಿ ಬಾಳುವರೆ. ಸಲಲಿತ ಶೋಭೆಗೆ ಅಲೆಗಳ ಕಾರಣ, ಸಲಲಿತ ಶೋಭೆಗೆ ಅಲೆಗಳ ಕಾರಣ. ಜಲಚರ ಜೀವಿ ಪಗುಣ ನದಿಗಳ ಸಲಲಿತ ಶೋಭೆಗೆ ಅಲೆಗಳ ಕಾರಣ. ಜಲಚರ ಜೀವಿ ಪಗುಣ ನದಿಗಳ ನಾನೇ ಮಹಾಧನ್ಯನು. ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾಧನ್ಯನು. ಮಂತ್ರಿ ಸೈನ್ಯ ವೀಕ್ಷರೇ, ಮಹಾಪ್ರಭು, ಪನ್ನಗ ಶಯನನ ಉನ್ನತಿಗೋಲ್ವರು ಇನ್ನಾರಿರುವರು ಈ ಯುಗದೋಳ್. ಪನ್ನಗ ಶಯನನ ಉನ್ನತಿ ಹೋಲ್ವರು ಇನ್ನಾರಿರುವರು ಈ ಯುಗದೋಳ್. ಸನ್ನಿವೇಶವನ್ನರಿಸು ದೈತ್ಯರ, ಸನ್ನಿವೇಶವನ್ನರಿಸು ದೈತ್ಯರ. ಕೊಲ್ವ ಕೃಷ್ಣ ಎನ್ನನು ಜನಾಗಿರ, ಸನ್ನಿವೇಶವನ್ನರಿಸು ದೈತ್ಯರ. ಕೊಲ್ವ ಕೃಷ್ಣ ಎನ್ನನು ಜನಾಗಿರ ನಾನೇ ಮಹಾಧನ್ಯನು. ಇಂಥ ಸುಗುಣ ಸಂಪನ್ನರ ಸತ್ಸಂಗವಿರಲಾಗಿ ನಾನೇ ಮಹಾಧನ್ಯನು.
ಮಂತ್ರಿ ಸೈನ್ಯಾಧೀಶರೇ, ಮಹಾಪ್ರಭು. ನಿಮ್ಮಂತ ವೀರರು ವೀರ ಸಾಹಸಿಗಳು ನನ್ನ ರಾಜ್ಯದಲ್ಲಿರುವಾಗ ನನ್ನ ಭುಜಬಲಕ್ಕೆ ಕುಂದುಕೊರತೆಗಳೆಂದರೇನು? ನಿಮ್ಮ ಪೀಠದಲ್ಲಿ ಕುಳಿತುಕೊಳ್ಳಿ. ಅಪ್ಪಣೆ ಮಹಾಪ್ರಭು. ಪ್ರಭುಗಳ ಜಯವಾಗಲಿ. ಚಾರಕ, ವಿಚಾರವೇನು? ಹಸ್ತಿನಾವತಿಯಿಂದ ಕುರು ಸಾರ್ವಭೌಮರು ಬರುತ್ತಿರುವರು. ಏನು? ನನ್ನ ಪ್ರಿಯ ಶಿಷ್ಯನಾದ ಕೌರವೇಶ್ವರನು ಬರುತ್ತಿರೋನು. ಬರಲಿ ಬರಲಿ, ಬಹಳ ಸಂತೋಷ. ಗುರುದೇವರಿಗೆ ಈ ದುರ್ಯೋಧನ ನಮಸ್ಕಾರಗಳು. ಕೌರವೇಶ್ವರ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತು. ಯಾರಲ್ಲಿ ಏನಪ್ಪಣೆ? ನರ್ತಕಿಯರನ್ನು ಬರಮಾಡಿ. ಆಗಬಹುದು. ಅಂಗದ ಶಿಲೆ ಎರಡು ನಲಿದಾಡಿವೆ, ಅಂಗದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂಗದ ಶಿಲೆ ಎರಡು ನಲಿದಾಡಿವೆ, ಮೋಹಿನಿ ಎಂದರೆ ಅವಳೆ ಸರಲ್ಲವೇ, ಮನ ಮುಖಕ್ಕೆ ತುಂಬಿದ ಚಲುವಲ್ಲವೇ. ಮೋಹಿನಿ ಎಂದರೆ ಅವಳೆ ಸರಲ್ಲವೇ, ಮನ ಮುಖಕ್ಕೆ ತುಂಬಿದ ಚಲುವಲ್ಲವೇ. ನಾಯಕಿಯೇ ನಿನಗೆ ಜೀವವಲ್ಲವೇ, ನಾಯಕಿಯೇ ನಿನಗೆ ಜೀವವಲ್ಲವೇ. ಮನಸ್ಸೊಂದು ಕೆಣಕುವ ಚಲುವಲ್ಲವೇ, ನನ್ನ ಮನಸ್ಸೊಂದು ಕೆಣಕುವ ಚಲುವಲ್ಲವೇ. ಮುತ್ತಿನ ಮಾಲೆ ಕಟ್ಟಿ ತಂದಿಗ ಎಳ್ಳೊಂದು, ತೈ ತೈ ಎಂದು ನಾಟ್ಯವಾಡುತ್ತ ಬರುವುದು ಮತ್ತೊಂದು. ಮುತ್ತಿನ ಮಾಲೆಯ ಕಟ್ಟಿ ತಂದಿಗ ಎಳ್ಳೊಂದು, ತೈ ತೈ ಎಂದು ನಾಟ್ಯವಾಡುತ್ತ ಬರುವುದು ಮತ್ತೊಂದು. ಮುಖದಲ್ಲಿ ಮುಖವಿಟ್ಟು ಆಡುತ್ತಲಿಹುದು, ಮುಖದಲ್ಲಿ ಮುಖವಿಟ್ಟು ಆಡುತ್ತಲಿಹುದು. ಆಡುತ್ತಾ ಬರುವುದು ತುಂಬಿಯ ತೆರದಿ, ಆಡುತ್ತಾ ಬರುವುದು ತುಂಬಿಯ ತೆರದಿ. ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ, ನಲಿದಾಡಿವೆ. ಕೌರವೇಶ್ವರ, ಗುರುದೇವ. ಹಸ್ತಿನಾವತಿಯಲ್ಲಿ ಸರ್ವರು ಸೌಖ್ಯವೇ? ಸೌಖ್ಯವಾಗಿರುವರು ಗುರುದೇವ. ಅಲ್ಲದೆ ನೀನು ಇಲ್ಲಿಗೆ ಬಂದ ವಿಚಾರವನ್ನು ತಿಳಿಸು. ಗುರುದೇವ, ಕೌರವೇಶ್ವರ, ಆ ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಬಂದೊಡ್ಡಿರುವುದು. ಅದರಲ್ಲಿ ನೀನು ನನ್ನ ಪಕ್ಷ ವಹಿಸಬೇಕು ಎಂದು ಪ್ರಾರ್ಥಿಸಿಕೊಳ್ಳಲು ನಾನು ಇಲ್ಲಿಗೆ ಬಂದಿರುವೆನು. ಕೌರವೇಶ್ವರ, ನಾನು ನಿನ್ನ ಪಕ್ಷ ವಹಿಸಿ ಆ ಬಲ ಪಾಂಡವರನ್ನು ರಣರಂಗದಲ್ಲಿ ನನ್ನ ಅಲಾಯುಧದಿಂದ ಧ್ವಂಸ ಮಾಡಿಬಿಡುವೆನು. ಚಿಂತಿಸಬೇಡ, ನಡೆ ಕೌರವೇಶ್ವರ. ನಾನಿನ್ನು ಬರಲೇ ಗುರುದೇವ. ನಡೆ ಕೌರವೇಶ್ವರ. ಮಂತ್ರಿ ಸೈನ್ಯಾಧೀಶರೇ, ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ಕರೆಯೋಳ್ ಸಮಾನರಾರಿಯರು. ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು, ಕರೆಯೋಳ್ ಸಮಾನರಾರಿಯರು. ಗಡ ಗಡನೆ ಪಡ ನಡುಗಿಸಿ ಕಳರ, ಗಡ ಗಡನೆ ಪಡ ನಡುಗಿಸಿ ಕಳರ. ದುಷ್ಟ ಮನುಜರ ಧೂಳಿಗೈಯುವೆ,
ಮನುಜರ ಧೂಳಿಗೈಯುವೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು ಕರೆಯೋ ಸಮಾನರಾರಿಯರು ಮಧುಮನಾಭದಯದಿಂದಲಿ ಮೆರವೆ ಮಧುಮನಾಭದಯದಿಂದಲಿ ಮೆರವೆ ಯದುಕುಲ ರಾಜ್ಯವನ್ನಾಡುವೆನು ಯದುಕುಲ ರಾಜ್ಯವನ್ನಾಡುವೆನು ಸರಿಸಮನಾರೋ ತ್ರಿಭುವನದೊಳಗೆ ಸರಿಸಮನಾರೋ ತ್ರಿಭುವನದೊಳಗೆ ಭುಜಬಲ ಶೌರ್ಯದಿ ಮೆರೆಯುವ ಎನಗೆ ಸಮಾನರಾರಿಯರು ಕರೆಯೋ ಸಮಾನರಾರಿಯರು ಅಂತೂ ಆ ಪಾಂಡವರಿಗೂ ನಮಗೂ ಯುದ್ಧವು ಬಂದೊದಗಿದಂತೆಯೇ ಸರಿ. ಈ ದುರ್ಯೋಧನನ ಛಲ ಮತ್ತು ಬಲವನ್ನು ಜಗತ್ತಿಗೆ ತೋರ್ಪಡಿಸಲು ಸೂಕ್ತವಾದ ಸಮಯ ಬಂದೊದಗಿರುವುದು. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗರ್ಧ ರಾಜ್ಯ ಕೊಡುವುದೆಂದರೆ ಸಾಧ್ಯವಿಲ್ಲದ ಮಾತು. ಅವರುಗಳು ನನ್ನಂತ ಗಂಡುಗಳಿಗಳೇ ಆಗಿದ್ದರೆ ಎನ್ನೊಡನೆ ಓಡಾಡಿ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ, ಎಲ್ಲವೇ ಮತ್ತೊಮ್ಮೆ ಕಾಡಿಗೆ ಹೋಗಲಿ. ಅಂತೂ ಕೃಷ್ಣನ ಸಹಾಯವು ದೊರಕಿತು, ಗುರುದೇವ ಬಲರಾಮರ ಸಹಕಾರವು ದೊರೆಯಿತು, ಫಲಿಸಿತು ಎನ ಕಾರ್ಯವು ಫಲಿಸಿತು ಎನ ಕಾರ್ಯವು ವಿರದಿಲಾದಿ ಹಲಹರನ ಸೈನ್ಯದಿ ಫಲಿಸಿತು ಎನ ಕಾರ್ಯವು ವೀರಭಟ ಸೊಣೆಯ ದಾರುಣಿಯೊಡೆ ಹೊರತಾರೆ ವೀರಭಟ ಸೊಣೆಯ ದಾರುಣಿಯೊಡೆ ಹೊರತಾರೆ ಹರಿಕಲ್ವೆ ರಿಪುಗಳ ಹಿರಿದು ಚಲದಿನ ಹರಿಕಲ್ವೆ ರಿಪುಗಳ ಹಿರಿದು ಚಲದಿನ ಫಲಿಸಿತು ಎನ ಕಾರ್ಯವು ಬಲು ವಿರೋಧಿ ಹಲಹರನ ಸೈನ್ಯದಿ ಫಲಿಸಿತು ಎನ ಕಾರ್ಯವು ಪಂಡರದ ಪಂಡವರ ಕಂಡು ಸಹಿಸೆನು ನಾ ಪಂಡರದ ಪಂಡವರ ಕಂಡು ಸಹಿಸೆನು ನಾ ಪಂಡರಪು ಮಂಡಲದ ಹಿಂದುವೆ ಖಂಡಿತನ ಪಂಡರಪು ಮಂಡಲದ ಹಿಂದುವೆ ಖಂಡಿತನ ಫಲಿಸಿತು ಎನ ಕಾರ್ಯವು ಬಲು ವಿರೋಧಿ ಹಲಹರನ ಸೈನ್ಯದಿ ಫಲಿಸಿತು ಎನ ಕಾರ್ಯವು ಫಲಿಸಿತು ಎನ ಕಾರ್ಯವು ಫಲಿಸಿತು ಎನ ಕಾರ್ಯವು ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ ಓದೀನ ಭಾಂಡವ ನಾನದಯ ಸಿಂಧು ಓದೀನ ಭಾಂಡವ
ಮಾನ ಪ್ರಾಣ ಸಮಸ್ತವು ನೀನೆ. ಕೆದರಿದೆನ್ನ ಕೇಶರಾಶಿ ದುರುಳರೆದ ರಕ್ತ ಬಯಸಿ ಕಾಳ ಸರ್ಪದಂತೆ ಹಿಡಿಚಾಚಿ ನಿಂತಿದೆ. ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ. ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿ. ಎಂದಿಗೆ ನೀ ಇಂಗಿಸುವೆಯೋ ತಂಗಿಯ ಭಂಗವ, ಎಂದಿಗೆ ನೀ ಇಂಗಿಸುವೆಯೋ ತಂಗಿಯ ಭಂಗವ. ಓ ದೀನ ಬಾಂಧವ ನಾರದಯ ಸಿಂಧು. ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ. ದ್ರೌಪದ, ಪಾಂಡುರಾಜನ ಪುತ್ರರೆನಿಸಿರ್ಪೆ, ವೀರ ಪರಾಕ್ರಮರೈವರ ಪತ್ನಿಯನಿಸೈ. ಮನದೋಳಿ ಪರಿ ದುಃಖಿಸುವುದು ತರವೇ. ಹಿಂದೆ ನಡೆದ ಅಪಮಾನಗಳಂ ತೊರೆದು ಮನದಿ ಕ್ಲೇಶವನು ಮರೆತು ನಿನ್ನೀ ಬಹುದಿನದ ಚಿಂತೆಯನು ತೊರೆಯೈ ದ್ರೌಪದ. ದ್ರೌಪದ ದ್ರೌಪದ ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ. ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ. ಸೈರಿಸುತ್ತ ಪವಲಲನ ಮಣಿಯೇ. ಸೈರಿಸುತ್ತ ಪವಲಲನ ಮಣಿಯೇ. ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ. ಪಂಚ ಪಾಂಡವರ ಅರಸಿಯನಿಸಿ. ಪಂಚ ಪಾಂಡವರ ಅರಸಿಯನಿಸಿ. ಪಂಚ ಪಾಂಡವರ ಅರಸಿಯನಿಸಿ. ಪಂಚ ಪಾಂಡವರ ಅರಸಿಯನಿಸಿ. ಮನದೋಳ್ದೋಳ್ ಪರಿ ದುಃಖಿಸಿದೋಳ್ ಮರವೇ. ಮನದೋಳಿ ಪರಿ ದುಃಖಿಸಿದೋಳ್ ತರವೇ. ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ. ದ್ರೌಪದ, ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ. ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ ತಾಪದು ಎನಗೆ ಅಪಕೀರ್ತಿಯುವೆ. ತಾಪದು ಎನಗೆ ಅಪಕೀರ್ತಿಯುವೆ. ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯೇ. ಸೈರಿಸುತ್ತ ಪವಲಲನ
ಪಾಂಚಾಲಿ, ನಡೆದು ಹೋದ ಘಟನೆಗಳನ್ನು ನೆನೆದು ಅನುದಿನವೂ ಹೀಗೇಕೆ ಚಿಂತಿಸುತ್ತಿರುವೆ? ನಿನ್ನ ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸನ್ನಿಹಿತವಾಗುತ್ತದೆ. ಶ್ರೀಕೃಷ್ಣನ ಪರಮಾತ್ಮನ ಕೃಪೆಯಿಂದ ಆದಷ್ಟು ಬೇಗ ನಿನ್ನ ಪಂಥ ಈಡೇರುವುದು. ಈ ಪರಿಯನ್ನು ಚಿಂತೆಯನ್ನು ಬಿಟ್ಟು ಶಾಂತಳಾಗು. ಅಗ್ರಜ, ಶಾಂತಿ ನುಡಿಗಳಾಡುವೆಯ ಅಂಡ ಬರಸಿಡಿಲಿನಂತಾರ್ಪಡಿಸುತ್ತ ಆಗದು ಬರಸಿಡಿಲಿನಂತಾರ್ಪಡಿಸುತ್ತ ಬರಸಿಡಿಲಿನಂತಾರ್ಪಡಿಸುತ್ತ ಆರ್ಪಡಿಸುತ್ತ ಚಂಡ ಕೌರವರ ಗುಂಡಿಗೆಯ ಸೀಳದಿದ್ದರೆ ಪ್ರಚಂಡ ಭೀಮನಿಗೆ ಶಾಂತಿಯೇ ಅಣ್ಣ. ಸಹೋದರ, ಶಾಂತಿ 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 ಏನು ಬಿಟ್ಟಿಲ್ಲವೇನಣ್ಣ? ಏನಿನ್ನ ಹುಚ್ಚುತನದ ಭ್ರಾಂತಿ? ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ನಿಸಿದ ಆ ವಿಷಜಂತುಗಳೊಡೆ ನಮಗೆ ಶಾಂತಿ. ದೌತ್ಯದಲ್ಲಿ ನಮ್ಮ ಸಿರಿ ಸಂಪತ್ತನ್ನೆಲ್ಲ ಅಪಹರಿಸಿ ಘೋರ ಕಷ್ಟ ಪರಿವಿಲ್ಲದೆ ನೆರೆದ ಸಭಾಂಗಣದಲ್ಲಿ ಪಾಂಚಾಲಿ ಬಾನನ್ನ ತೊಡೆಯ ಮೇಲೆ ಅಲಂಕರಿಸುವೆ ಎಂದು ತೊಡೆ ತಟ್ಟಿ ಕರೆದನಲ್ಲೋ ದುರ್ಯೋಧನ. ಆಗಲೂ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದೆವಲ್ಲೋ, ಆಗಲೂ ಶಾಂತಿ, ಈಗಲೂ ಶಾಂತಿ. ಛೇ, ಅದನ್ನೆಲ್ಲ ಈಗ ಸ್ಮರಿಸಿ ಫಲವಿಲ್ಲ. ಕೇಳು ನೀ ಅಗ್ರಜ, ಬಿಡಲು ಕೇಳು ನಿಜ ಅಗ್ರಜ, ಕೇಳು ನೀ ಅಗ್ರಜ, ಬಿಡಲು ಕೇಳು ನಿಜ. ಈ ಭೀಮನ ಆ ದುರ್ಲರ ಚಲೋ ಚಲೋ ಚಲೋ, ನಿನ್ನಾಡೆಗೂ ಸಮರದೆ ಅವರನ್ನು ವಧಿಸದೆ ಬಿಡಲು ಕಣಗಳು ರಕ್ತವ ಸುರಿಸದೆ ತಿರುಗಿ ಬರೆನು ಅಗ್ರಜ. ನಿನ್ನಾಡೆಗೂ ಸಮರದೆ ಅವರನ್ನು ವಧಿಸದೆ ಬಿಡಲು ಕಣಗಳು ರಕ್ತವ ಸುರಿಸದೆ ತಿರುಗಿ ಬರೆನು. ಕೇಳು ನೀ ಅಗ್ರಜ, ನಾಂ ಬಿಡನು ಕೇಳು ನಿಜ ಅಗ್ರಜ. ಮಧ್ಯಮ ಪಾಂಡವನಿಗೆ ಬಲೆಯನ್ನು ತೊಡಿಸಿದರು. ಈ ಭೀಮನಿಗೆ ಕಳೆದು ಎಸಗಿದರು. ಮಧ್ಯಮ ಪಾಂಡವನಿಗೆ ಬಲೆಯನ್ನು ತೊಡಿಸಿದರು. ಈ ಭೀಮನಿಗೆ ಕಳೆದು ಎಸಗಿದರು. ಪಗಡೆಯ ಓಟದಿ ಪಾಂಡವರನ್ನು ಮೋಸವ ಮಾಡಿದ ಕೌರವರು ಅವರು ಎದರನ್ನು
ಚಲೋ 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 ಕೇಳನೆ ಭಕ್ತರು ಹೇಳಲು ಕೇಳಲಿಲ್ಲ. ಆದ್ದರಿಂದ ನಾಳೆ ನಡೆಯುವ ಭಯಂಕರ ಕುರುಸಂಗ್ರಾಮ ಕ್ಷೇತ್ರದಲ್ಲಿ ಆ ಕೌರವರ ಕುರು ರಕ್ತಪಾನದೊಂದಿಗೆ ನಮ್ಮ ಬಂಧವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ ಅಗ್ರಜ, ನಮಗೆ ಶಾಂತಿ ಇಲ್ಲ. ಸಹೋದರ ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಮನದಲ್ಲಿ ಅಡಗಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ, ನಾನು ಬಲ್ಲೆ. ಮುಂದೆ ನಡೆಯುವ ಮಹಾಯುದ್ಧಕ್ಕೆ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸುವನೆಂದು ಅಭಯ ನೀಡಿರುವನು. ಈ ವಿಚಾರವನ್ನು ಈಗಾಗಲೇ ದೂತರು ನಮಗೆ ತಿಳಿಸಿರುವರು. ಇನ್ನೇನು ಅರ್ಜುನನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ವಿಚಾರವನ್ನು ಆಲೋಚಿಸೋಣ. ದುಡುಕಬೇಡ, ಶಾಂತನಾಗು. ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು. ವಿಜಯಶಾಲಿಗಳಾಗಿ ಪಾಂಡುಪುತ್ರರೇ. ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದೋ. ಪರಮಾತ್ಮ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದೋ. ಅನುದಿನ ನಿನ್ನನ್ನು ಸ್ಮರಿಸುವ ನಮ್ಮಳು ಕೃಷ್ಣ ಮಾಧವ. ಅನುದಿನ ನಿನ್ನಳು ಸ್ಮರಿಸುವ ನಮ್ಮಳು ಈ ಪರಿಶೋಧನೆ ಕೈಯುವುದೇ, ಈ ಪರಿಶೋಧನೆ ಕೈಯುವುದೇ. ಕರುಣಾಳು ಕೃತ ತೋರಿ ಕನಿಕರಿಸು ದೊರೆಯೇ, ಕರುಣಾಳು ಕೃತ ತೋರಿ ಕನಿಕರಿಸು ದೊರೆಯೇ. ಆದರಿಸಿ ಬರೆಯೋ ದೀನರ ದೊರೆಯೇ, ಆದರಿಸಿ ಬರೆಯೋ ಕೃಷ್ಣ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ಪರಮಾತ್ಮ, ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ವನವಾಸದೊಳು ಬಳಲಿದ ನಮ್ಮನೋ ಕೃಷ್ಣ ಮುರಾರಿ. ವನವಾಸದೊಳು ಬಳಲಿದ ನಮ್ಮನು ನರಳಿಸಿದರು ಕೌರವರು. ವನವಾಸದೊಳು ಬಳಲಿದ ನಮ್ಮನು ನರಳಿಸಿದರು ಕೌರವರು. ಅನುರಯೊಳು ಅನ್ಯಾಯ ಸರಿಗೆ ದೊರೆಯೇ, ಅನುಜರೊಳು ಅನ್ಯಾಯ ಸರಿಯೇನು ದೊರೆಯೇ. ಆದರಿಸಿ ಬರೆಯೋ ದೀನರ ದೊರೆಯೇ, ಆದರಿಸಿ ಬರೆಯೋ ಕೃಷ್ಣ. ಕೃಷ್ಣ ಕೃಷ್ಣ.
ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವ? ದೇವ ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ಪರಮಾತ್ಮ, ನನ್ನನ್ನು ದೇವರು ದೇವರು ಎಂದು ನನ್ನನ್ನು ಏಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಜೀವನದ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ಸಂಧಿಯ ವಿಚಾರವಾಗಿ ಯಾವ ಕಾರ್ಯವನ್ನು ಕೈಗೊಂಡಿರುವೆ ಅದನ್ನು ತಿಳಿಸು ಧರ್ಮನಂದನ. ಪರಮಾತ್ಮ, ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಅಸ್ಥಿರವಾದ ರಾಜ್ಯದಾಸಿಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದಿರುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ ಪುರದಲ್ಲಿ ಮಹಿಪನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಪವಿತ್ರ ಭೂಮಾತೆಯ ಅಪವಿತ್ರಗೊಳಿಸಲೆಂತೋ ಮುಂದೆ ಘೋರ ಹತ್ಯೆಯ ವೀಕ್ಷಿಸೆ ಸಹಿಸೆನಾಯುಧದಿ ಶರಣು ಬಂಧುವೆ ಆಪದ್ಬಂಧುವೆ ಕರ ಮುಗಿದು ಬೇಡುವೆನೋ ಕೃಷ್ಣ ಕೃಷ್ಣ. ಪರಮಾತ್ಮ, ಇಷ್ಟೊಂದು ಅನರ್ಥ ನಡೆಯಕೂಡದೆಂದೇ ನನ್ನ ಭಾವನೆ. ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ತಾನು ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹಚರ ಇವರ ಅಭಿಮತ? ಊರವರಳು ಸಂಧಿ ನಮಗೆ ಸಲ್ಲದು, ಊರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಗಣವಳೆ ವಂದಿಸಿ ಬೇಡುವ ನಿನಗೆ, ತಂದೆ ಪಾಂಡು ಜನಗಣವಳೆ ವಂದಿಸಿ ಬೇಡುವ ನಿನಗೆ. ನನ್ನ ಮನೆಯದ ಊರವರಳು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಹೌದು ಕೃಷ್ಣ, ಭಿಕ್ಷಬೇಡು ಹುಡುಗೆ ರೋಜ ಅವನೊಬ್ಬನ ಆಸ್ತಿಯ. ಹೇಳು ಕೃಷ್ಣ, ಭಿಕ್ಷಬೇಡು ಹುಡುಗೆ ರೋಜ ಅವನೊಬ್ಬನ ಆಸ್ತಿಯ. ಸಮವಹಿಸಿ ದುಡಿದಿಹನೆ, ಸಮವಹಿಸಿ ದುಡಿದಿಹನೆ. ಒಪ್ಪಿದ ಗುರು ಹಸ್ತಗಳ ಗರ್ವ ಸೇವ ಗಗೆಯೋ, ಒಪ್ಪಿದ ಗುರು ಹಸ್ತಗಳ ಗರ್ವ ಸೇವ ಗಗೆಯರು. ಬಂದ ಮನೆಯದ ಊರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ಗದನೆಂಬ ಬೃಹದಾಕಾರವಾದ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭಾತೃವೆಂಬ ಪಾಶ ನಮ್ಮನ್ನು ಬಿಗಿಯಾಗಿ ಬಂಧಿಸಿದೆ. ಛೇ ಛೇ, ಸುಡಬೇಕು ನಮ್ಮ ಈ ಏಡು ಜನ್ಮವನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ? ವಾಸುದೇವ, ಬಾಲಾರ್ಜುನಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವು. ಬಾಲಾರ್ಜುನಂ ಮೆಚ್ಚಿಸಿ ಪಡೆದೆನೆ ಪಾಶುಪತಾಸ್ತ್ರವು. ವಿಧ ವಿಧದ ಪ್ರಯೋಗದಿ ಗಳಿಸಿದೆನ ವಿಜಯನೆಂಬ ಹೆಸರ. ಅರಿಗಳಮ್ಮದ ಕೈಯಲ್ಲಿ
ಅರಿಗಳಮ್ಮತ ಕೈಯಲ್ಲಿ ಅಮಿತಾದಿಂದಿಹ ಅನುದರ ಈ ಪರಿ ನೋಯಿಸುವುದು ಕರಬೇಕೆ ಧರ್ಮಜಗೆ ಕೃಷ್ಣ ಕೃಷ್ಣ ವಾಸುದೇವ, ಅಗ್ರಜನ ಮಾತಿಗೆ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಮುಂಬರಲು ಎಷ್ಟು ಪ್ರಯತ್ನ ಪಟ್ಟರೂ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚಿಚಿ, ಧಿಕ್ಕಾರವಿರಲಿ ನಮ್ಮ ಹೇಡಿ ಜನ್ಮಕ್ಕೆ. ಓ ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಸರಿ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಅನುಮೋದಿಸದೇ ಇರುವರೆ. ತಂಗಿ ಅಣ್ಣ, ಕೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತೆ. ನಿನ್ನ ಪತಿಗಳ ಇವರ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂದು ಹೇಗೆ ಹೇಳಲಣ್ಣ? ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೇ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೇ ಕರತಟ್ಟಿ ಕೇಳಿದೆನು ತುರುಬಿಗೆ ಕೈಚಾಚಿ ವಸ್ತ್ರಾಪಹರಣವಗೈದು ಬೆತ್ತಲೆಯ ನೆರೆದಾದ ಜನಾರ್ದನ ವೇಣುಲೀಲಾ ಕೃಷ್ಣ ಅಣ್ಣ, ತಂಗಿ ಹೇಳುವೆನು ಕೇಳು. ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹ ತಲೆಗೇರಿ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟ ಸೋತವರು ಈ ಧರ್ಮರಾಯರು. ಬಂಡಿ ಬಂಡಿ ಅನ್ನವನ್ನು ತಿನ್ನುತ್ತಿದ್ದಂತಹ ಆ ಭಂಡ ಬಕನನ್ನೇ ಕೊಂದಂತಹ ಮಹಾ ದೋರ್ದಂಡ. ನನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟ್ಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಪಾರ್ಥ, ಫಲ್ಗುಣ, ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಹೊತ್ತು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ. ನಿಮಗೇಕೆ ಬೇಕು ಗಾಂಡೀವ? ಅದನ್ನು ಬಿಸಿಟ್ಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಅಣ್ಣ, ತಂಗಿ ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ನನಗಿವರಾರ ಸಹಾಯವೂ ಬೇಡ. ನಿನ್ನಾಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನನ ಬಿಸಿ ರಕ್ತದಿಂದ ಈ ನನ್ನ ಬಿಚ್ಚಿದ ಮುಡಿಯನ್ನು ಮುಡಿಗಟ್ಟುವೆನು. ಇಲ್ಲವಾದರೆ ಅಣ್ಣ, ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿಯೇ ಪ್ರಾಣ ತ್ಯಾಗ ಮಾಡುವೆನಲ್ಲ. ಈಗ ಚೆನ್ನಾಯಿತು. ಪತಿಗಳ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲೇ? ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಹೇಳಿದೆನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ? ಯಾಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಹೋಗಬೇಕಾದ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ?
ಏಕೆ? ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಏ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆ ಅಂದು ಪುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೆನು ಜನಗದಾದ ಆ ದುರ್ಯೋಧನನ ತೊಡೆಯ ನುಡಿಗೊಟ್ಟುವೆನೆನು ನುಡಿದೆಯೋ ಗಂಡುಗಲಿ ನೀನಂದು ಜಂಬದ ನುಡಿಗಳ ನುಡಿದು ಮರೆತೆಯೋ ಮರೆತು ನಿದ್ರೆಯೋಳಿಯೋ ಹಿಡಿಂಬ ಮನೋಹರ ಕಂಟಕದ ಕರು ನೀರು ನೋಡಿ ಕೃಷ್ಣ ಕಣ್ಣೀರ ಕರೆಯದಿರುವಲ್ಲವೇ? ಏನಿನ್ನ ಕಂಪನಿಯ ಬದಲಾಗಿ ಹಾಗೆ ಎಂದಿನ ಕಣ್ಣಲ್ಲಿ ಸದಸ್ಸಾರು ಬಿಡಿ ಕಂಪನಿಯನ್ನು ತರಿಸುವೆ. ಕಾಲನ ಕೌರವರ ಬೆಂಬಲವಾಗಿ ನಿಲ್ಲದೆ ಕಾಲಕ್ಕೆ ಕೊರು ಸಮುದ್ರವ ಸೆಳೆ ತರುವೆನೋ ಆ ದುರ್ಲ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಭಾಗ್ಯದ ದುಶ್ಯಾಸನನ ಒಡಲ ಹೊಡೆಗಟ್ಟಿ ಪಾದಕ್ಕೆ ದುರ್ಯೋಧನನ ತೊಡೆಯ ದ್ರುಪದ ಸುತೆ ಕಟ್ಟಿಸುವೆನೋ ಈ ನಿನ್ನ ಬಿಡುಮುಡಿಯ ಹೊಡೆದಿರುವುದಯ ನರಕ ಮಾಡ್ತಾನೋ ಕೇಳೆನ್ನ ಅಭಿಮತ ನೋರ್ಮೋರ ಕೊರಗೆ ಕೊರಗಿದಲ್ಲಿ ಭೂಮಿ ನಡಗೆ ನಡಗಿದರೆ ಹುಟ್ಟಿನ ಬದಲಲ್ಲಿ ಸತ್ತದರ ನೋರ್ಮೋರ ಕೊರಗೆ ಕೊರಗಿದಲ್ಲಿ ಭೂಮಿ ನಡಗೆ ನಡಗಿದರೆ ಹುಟ್ಟಿನ ಬದಲಲ್ಲಿ ಸತ್ತ ಸೋದರದಲ್ಲಿ ಗುರುವರ ಚಿರಗರ ನಡೆದೆನು ಗುರುವರ ಚಿರಗರ ನಡೆದೆನು ನನಗೆ ಸಂತದಲ್ಲಿ ಮೊರಗಿದೆಯೋ ನಡೆದಿರುವೆ ಸುಳ್ಳ ಕೌರವರ ಬಲಿ ಬಲಿಬಿಡಲು ಸುಳ್ಳ ಕೌರವರ ಬಲಿ ಬಲಿಬಿಡಲು ಕೋಮೋರ ಕೊಡಗಿ ಕೊಡಗಿದರು ಭೂಮಿ ಹೊರಗೆ ನಡೆದಿದೆ ಹುಟ್ಟಿನ ಬದಲಲ್ಲಿ ಸತ್ತ ಸೋದರರ ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿದರು. ಹೌದೌದು ಜನಾರ್ದನ,
ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತೆ ಏಕೆ? ಹಿಂದೆ ನಾನಾ ವಿಧವಾದ ಕಷ್ಟ ಶ್ಲೇಷಗಳನ್ನುಂಟು ಮಾಡಿದ ಆ ಪಾಷಂಡರೊಡನೆ ನಮಗೆ ಸಂಧಿಯೇ. ನಾನಂದೆ ಗೈದ ಜಪತ ದಡದೊಳು ತೋರುವೆ, ನಾನಂದೆ ಗೈದ ಜಪತ. ನಾನಂದೆ ಗೈದ ಜಪತ ದಡದೊಳು ತೋರುವೆ, ನಾನಂದೆ ಗೈದ ಜಪತ. ಅರನಿಂ ಪಡೆದ ಈ ಶರದಿಂ ಕುರುಕುಲವನ್ನು ಒಲಿಸುವೆ. ವಾಸುದೇವ ಅರನಿಂ ಪಡೆದ ಈ ಶರದಿಂ ಕುರುಕುಲವನ್ನು ಒಲಿಸುವೆ. ನಾನಂದೆ ಗೈದ ಜಪತ ದಡದೊಳು ತೋರುವೆ, ನಾನಂದೆ ಗೈದ ಜಪತ. ಈ ಪಾಂಡವ ಕುಲ ಸತ್ಯಂ ಅವಹೇಳನಗೈದ. ವೀರ ಪರಾಕ್ರಮ ರೈವರು ನಾವು ನಾರಿ ಚಿಂತೆ ತೀರಿಸುತ್ತಾದೆವು. ವೀರ ಪರಾಕ್ರಮ ರೈವರು ನಾವು ನಾರಿ ಚಿಂತೆ ತೀರಿದ ಗಂಡನ ಮಾತಿಗೆ ನೀರಲಿಸೋದು ಶರಣಾಗಿಯೇವು, ನೀರಲಿಸೋದು ಶರಣಾಗಿಯೇವು. ನಾನಂತೆ ಕೈದ ಜಪದ ಕಣದೊಳು ತೋರುವೆ, ನಾನಂತೆ ಕೈದ ಜಪದ, ನಾನಂತೆ ಕೈದ ಜಪದ. ವಾಸುದೇವ, ಮುಖ್ಯವಾಗಿ ಆ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದಾರ್ಕವಾಗಿ ಉಳಿಯಬೇಕಾದರೆ ಸಂಧಿಯು ನಿರಾಕರಿಸಬೇಕು, ಯುದ್ಧವು ನಡೆದಿರಬೇಕು. ಅರ್ಜುನ, ಅರ್ಜುನ, ಧರ್ಮನಂದನ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಮಾತಿಗೆ ಸಮ್ಮತಿಸಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ತವಕಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ಕಾರ್ಯವನ್ನು ಕೈಗೊಳ್ಳುವೆ? ಪರಮಾತ್ಮ, ಕಾಳಗ ಕೈವದು ಅಸಮತವೆನಗೆ, ಕಾಳಗ ಕೈವದು ಅಸಮತವೆನಗೆ. ಚಾಲಿಸಬೇಡೆಂದು ಬೇಡುವೆ ದೇವ, ಚಾಲಿಸಬೇಡೆಂದು ಬೇಡುವೆ ದೇವ. ಸಮರವು ಬೇಡವೋ ದೇವ, ಓ ದೇವ. ಕದನವು ಬೇಡವೋ ದೇವ. ಪರಮಾತ್ಮ, ಶಾಂತಿಯಿಂದಲೇ ರಾಜವ ಪಡೆವ ಕೃಷ್ಣ. ಮುರಾರೇ ಶಾಂತಿಯಿಂದಲೇ ರಾಜವ ಪಡೆವ, ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಸಮರದಿಂದ ನಗುವ ಪಾಪದ ಫಲಬೇಕೆ? ಪರಮಾತ್ಮ, ಸಮರದಿಂದ ನಗುವ ಪಾಪ
ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಸಹೋದರಿ, ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ತಂಗಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವೆನೆ ನಿಮ್ಮನು ಮುರವೈರಿ ತಂಗಿ, ಮರೆವೆನೆ ನಿಮ್ಮನು ಮುರವೈರಿ. ನೀನದು ನಗುತ್ತೀರೇ ತಂಗಿ, ನೀನದು ನಗುತ್ತೀರೆ ನನ್ನ ಮನಕ್ಕೆ ಶಾಂತಿ ತಂಗಿ, ನೀನದು ನಗುತ್ತೀರೆ ನನ್ನ ಮನಕ್ಕೆ ಶಾಂತಿ. ನಿಮ್ಮಯ ಹೇಳಿಕೆಗಾಗಿಯೇ ಮರೆತನ ವಿಶ್ರಾಂತಿ, ನಿಮ್ಮ ಹೇಳಿಕೆಗಾಗಿಯೇ ಮರೆತನ ವಿಶ್ರಾಂತಿ. ಚಿಂತೆ ಪಡದಿರು, ವಿಜಯ ನಿಮಗಿನ್ನು ಒದಗಿ ಬಂದಿರು, ಚಿಂತೆ ಪಡದಿರು, ಚಿಂತೆ ಇಲ್ಲಿರು. ವಿಜಯ ನಮಗನ್ನು ಒದಗಿ ಬಂದಿರು, ಚಿಂತೆ ಪಡದಿರು, ಚಿಂತೆ ಚಿಂತೆ ಪಡದಿರು. ಶಾಂತಿಯ ತಾಳೆ ತಲೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು ತಂಗಿ. ಮದಿಸಿದ ಕೌರವನ ಮೂಲವ ಸಮ್ಮತಿ, ಪಾಂಡವ ಕೀರ್ತಿಯ ಮುಗಿಲೋಳ್ ಮೆರೆಸಿ, ಮದಿಸಿದ ಕೌರವನ ಮೂಲವ ಸಮ್ಮತಿ, ಪಾಂಡವ ಕೀರ್ತಿಯ ಮುಗಿಲೋಳ್ ಮೆರೆಸಿ. ವಿನಯ ಮನದ ಬೇಗೆಯನ್ನು ನಂದಿಸಿ, ವಿನಯ ಮನದ ಬೇಗೆಯನ್ನು ನಂದಿಸಿ, ಸರ್ಪಲಾಂಜನನ ದರ್ಪ ಮುರಿಯುವೆ ಕಪಿಧ್ವಜವಟಿ ಭುಜಗಳು ಮೆರೆಸಿ, ಸರ್ಪಲಾಂಜನನ ದರ್ಪ ಮುರಿಯುವೆ ಕಪಿಧ್ವಜವಟಿ ಭುಜಗಳು ಮೆರೆಸಿ. ಚಿಂತೆ ಪಡದಿರು, ಶಾಂತಿಯ ತಾಳೆ ತಲೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು, ಮನದ ಚಿಂತೆ ಪಡದಿರು, ಕಲೆಯೊಡೆ ಚಿಂತೆ ಪಡದಿರು. ತಂಗಿ, ದುರ್ಯೋಧನ ಬಳಿಗೆ ಹೋಗಿ ಸರ್ವ ಪ್ರಕಾರದಿಂದ ಆತನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವೆ. ನಾನು ಬರುವ ತನಕ ಭೀಮಾರ್ಜುನರ ಕೋಪವನ್ನು ಕೆರಳಿಸುವ ಭಾರ ನಿನ್ನದು. ನಿನ್ನ ಕರುಣಾ ಕಟಾಕ್ಷವು ನನ್ನ ಮೇಲಿರುವಾಗ ಅದು ಎಷ್ಟರ ಕೆಲಸವಣ್ಣ. ನಾನಿನ್ನು ಬರಲೇ? ಹಾಗೆ ಆಗಲಿ.